ಬಾಳು ಬೆಳಗಿ ಬಣ್ಣದ ನವಿಲು ಕುಣಿದಾವು. ತಂದನಾನ ತಾನ ತಂದನಾನ ಸ್ವಾತಿಯ ಮಳೆ ಹುಯ್ದು ಮುತ್ತುಗಳ ನೆನೆವಾಗಿ ಭೂತಾಯಿ ನೆನೆದು ಹರಸ್ಯಾಳು. ಮಾವು ಮಲ್ಲಿಗೆಯೊಳಗೆ ಸುಳಿದಾಡಿ ಎಳೆಗಾಳಿ ಕೋಗಿಲೆ ಕೂಗು ಎಂದು ಸರವಿಕ್ಕಿತೋ. ಅರಸರ ಕಥೆಯಲ್ಲ ಗುರುಗಳ ಮತಿಯಲ್ಲ ಬಿತ್ತಿ ಬೆಳೆದವರ ಪಾಡು ಹಾಡಾಯಿತೋ. ಭೇದವ ಮಾಧವ ಕಾಣದ ಜನರು ಓದಲು ಅರಿಯದೆ ಗಾದೆ ಕಟ್ಟಿದರು. ಮಣ್ಣಲ್ಲಿ ಮಣ್ಣಾಗಿ ಕಂಪು ದಿಕ್ಕಿಗೆ ತುಂಬಿ ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ. ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ. ನಮಸ್ಕಾರ. ಸಿರಿಗಂಧ ಪರಿವಾರದ ಪರವಾಗಿ ನಿಮಗೆಲ್ಲರಿಗೂ ವತ್ಸಲ ಮೋಹನ್ ಬಯಸುವ ಸ್ವಾಗತ ಸುಸ್ವಾಗತ. ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದುಡೆ ಎಂತಯ್ಯ ಎಂಬ ನಮ್ಮ ವಚನಕಾರರ ಮಾತನ್ನ ನೀವು ಕೇಳಿರ್ಬೇಕಲ್ವೇ? ಹಿಮಾಲಯ ಪರ್ವತಗಳಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಿರೋ ಜನ ಇದ್ದಾರೆ. ಹಾಗೇನೆ ನಮ್ಮ ಕರ್ನಾಟಕದಲ್ಲೂ ಪಶ್ಚಿಮ ಘಟ್ಟಗಳ ಗುಡ್ಡಗಳ ಮೇಲೆ ವಾಸಿಸುವ ಕುಣಬಿ ಜನಾಂಗದವರ ಜೀವನ ಶೈಲಿ ವಿಶಿಷ್ಟವಾದದ್ದು. ನಿಸರ್ಗದ ಮಡಿಲಲ್ಲಿ ತಮ್ಮ ಜೀವನವನ್ನು ಕಂಡುಕೊಂಡ ಇವರ ಬದುಕು ಪ್ರಕೃತಿಯಷ್ಟೇ ರುದ್ರ ರಮಣೀಯ. ಕುಣಬಿಗಳ ಮನೆಗಳು ತುಂಬ ಅಚ್ಚುಕಟ್ಟು. ಅವರ ಮನೆಯ ಗೋಡೆಗಳಿಗೆ ಸುಂದರವಾದ ಚಿತ್ತಾರ, ನೆಲಕ್ಕೆ ರಂಗೋಲೆಗಳ ಅಲಂಕಾರ. ಘಟ್ಟದ ಮೇಲಿನ ಕುಣಬಿ ಹೆಂಗಸರು ರವಿಕೆ ಹಾಕಿದರೆ ಘಟ್ಟದ ಕೆಳಗಿನ ಕುಣಬಿ ಹೆಂಗಸರು ರವಿಕೆ ಹಾಕುವುದಿಲ್ಲ. ಇವರಲ್ಲಿ ಮಾತೃಪ್ರಧಾನ ಕುಟುಂಬದ ಛಾಯೆ ಈಗಲೂ ಉಳಿದಿದೆ. ಇವರಲ್ಲಿ ತಾಯಿ ಮಗಳ ಮದುವೆಗೆ ಹೋಗುವಂತಿಲ್ಲ. ಇದೆಂಥ ವಿಚಿತ್ರವಲ್ಲವೇ? ಇವರ ಪ್ರಧಾನ ಕಸುಬು ಬೇಸಾಯ. ಆದರೂ ಇವರಲ್ಲಿ ಕೆಲವರು ಅಡಿಕೆ ತೋಟದ ಕೆಲಸದಲ್ಲಿ ನಿಪುಣರು. ಇವರು ಮಾಡುವ ಬಿದಿರಿನ ಬುಟ್ಟಿ ಬಲು ಗಟ್ಟಿ. ಲಾವಂಚದಿಂದ ಎಣ್ಣೆ ಬಟ್ಟಿ ಇಡಿಸುವುದು ಇವರ ಉಪಕಸುಬು. ಕುಣಬಿಗಳು ಬಿಡುವಾದಾಗ ಬೇಟೆಯಾಡುತ್ತಾರೆ. ಆದರೆ ಅವರು ಕೋಳಿ ತಿನ್ನುವುದಿಲ್ಲ. ಪ್ರತಿ ವರ್ಷ ಹಿರಿಯರಿಗೆ ಊಟ ಅರ್ಪಿಸುವ ಆಚರಣೆ ಇವರಲ್ಲಿದೆ. ಹೋಳಿ ಹಬ್ಬ ಕುಣಿಬೆಗಳಿಗೆ ಸಂಭ್ರಮದ ಕಾಲ. ಹಬ್ಬದಿಂದ 5 ದಿನಗಳು ಕುಣಿತದ ಸಮಯ. ಇವರಲ್ಲಿ ಹೆಂಗಸರು ಕುಣಿಯುವಂತಿಲ್ಲವಾದ್ದರಿಂದ ಗಂಡಸರೇ ಆ ವೇಷವನ್ನು ಹಾಕಿ ರಂಜಿಸುತ್ತಾರೆ. ಹೆಂಗಸರಿಲ್ಲದ ಈ ಕುಣಿತವನ್ನು ಹೋಳಿ ಸಿಗ್ಮಾ ಎಂದು ಕರೆಯುತ್ತಾರೆ. ಕೋಲು ಮತ್ತು ಗುಮಟೆ ಇವರು ಬಳಸುವ ವಾದ್ಯಗಳು. ತಾಳ ಮದ್ದಳೆಯ ನಾದಕ್ಕೆ ರಾಮಾಯಣ ಹಾಡುವವರು ಇವರಲ್ಲಿದ್ದಾರೆ. ಚೆಲುವಿನ ಬುಗ್ಗೆ ಸಿಗ್ಗಿನ ಮೊಗ್ಗೆ ಚಿರ ಷೋಡಶಿ ಓ ಭೂತಾಯಿ. ಹಸಿರಿನ ಸೀರೆಗೆ ಹೂಗಳ ರವಿಕೆ, ನಿನ್ನಯ ಗಾಳಿಗೆ ಅಚ್ಚರಿಗೊಂಡಿದೆ ನೀಲಿಯ ಮುಗಿಲು. ಅಚ್ಚರಿ ಏನಿದೆ ಇದಕ್ಕೂ ಮಿಗಿಲು. ಎತ್ತೆತ್ತ ಕಣ್ಣು ಹರಿಸಿದರೆ ಅತ್ತತ್ತ ಹಸಿರೇ ಹಸಿರು. ಇದು ಮಮತಾಮಯಿ ಭೂತಾಯಿ ಜೀವರಾಶಿಗಳಿಗೆ ಕೊಟ್ಟಿರುವ ಅಪೂರ್ವ ಕೊಡುಗೆ. ಇಂತಹ ಚಿತ್ತಾಕರ್ಷಕ ಪ್ರಶಾಂತ ಪರಿಸರದಲ್ಲಿ ಕೆಲವೊಮ್ಮೆ ವನ್ಯ ಮೃಗಗಳ ದಾಳಿ, ಬಿರುಗಾಳಿ ಮಳೆಯ ಹಾವಳಿಗಳ ನಡುವೆಯೂ ಸಂತೃಪ್ತ ಜೀವನ ಸಾಗಿಸುತ್ತಾ ಬದುಕ ಬವಣೆಯನ್ನೇ ಮರೆತಂತಿರುವ ಈ ಗಿರಿ ಕಾನನದ ಜೀವಿಗಳು ನಮ್ಮ ಜನಪದ ಬದುಕಿನ ಪಳೆಯುಳಿಕೆಗಳು. ನಗರ ಜೀವನದಿಂದ ದೂರವಾಗಿ ಬೆಟ್ಟ ಗುಡ್ಡಗಳ ನಡುವೆ ಪ್ರಕೃತಿಯ ಮಡಿಲಲ್ಲಿ ವಾಸಿಸುವ ಕುಣಬಿಗಳು ಮಣ್ಣಿನ ಮಕ್ಕಳು. ಮಣ್ಣಿನ ಗೋಡೆ, ಹುಲ್ಲಿನ ಛಾವಣಿ, ಸೆಗಣಿಯಿಂದ ಸಾರಿಸಿದ ಮನೆಯ ಮುಂದಿನ ಹಟ್ಟಿ ಇವಷ್ಟೇ ಇವರ ವೈಭವ. ನಗರ ದೂರವಾದ್ದರಿಂದ ಬೀಸುವ ಕಲ್ಲಿಗೆ ಇಲ್ಲಿ ನಿರಂತರ ಕೆಲಸ. ಕೈ ತಪ್ಪೆ
ಕುಣಬಿಗಳ ಮನೆಗಳು ಹುಲ್ಲಿನ ಜೋಪಡಿಗಳಾದರೂ ಒಳಗೆ ಕಾಲಿಡುತ್ತಲೇ ಗೋಡೆಗಳ ಮೇಲಿನ ಚಿತ್ತಾರ ಕಣ್ಮನಗಳನ್ನು ಸೆಳೆಯುತ್ತವೆ. ಪ್ರಕೃತಿ ದತ್ತವಾದ ನೀರಿಗೇನೂ ಇಲ್ಲಿ ಕೊರತೆಯಿಲ್ಲ. ನಾಗರಿಕತೆಯಿಂದ ದೂರವಿರುವ ಈ ಕುಣಬಿಗಳಲ್ಲಿ ಎರಡು ವಿಧ. ಒಂದು ಘಟ್ಟದ ಮೇಲಿನವರು, ಮತ್ತೊಂದು ಘಟ್ಟದ ಕೆಳಗಿನವರು. ಘಟ್ಟದ ಮೇಲಿನವರು ರವಿಕೆ ಧರಿಸಿದರೆ ಕೆಳಗಿನವರು ಧರಿಸುವುದಿಲ್ಲ. ಒಂದೊಂದು ಭಾಗಕ್ಕೆ ಒಂದೊಂದು ರೀತಿಯ ಚಿತ್ತಾರ ಹಾಕುವ ಇವರು ಮನೆಯನ್ನು ಕಲಾಲೋಕವನ್ನಾಗಿಸಿದ್ದಾರೆ. ಸರಳ ಹಾಗೂ ಅಚ್ಚುಕಟ್ಟಾದ ಬದುಕಿಗೆ ಹೆಸರಾದ ಈ ಕುಣಬಿಗಳ ಕಲಾವಂತಿಕೆ ಮೆಚ್ಚುವಂತಹದ್ದು. ಕುಣಿತವಿಲ್ಲದ ಜನಪದಕ್ಕೆ ಬದುಕಿಲ್ಲ. ಅಂತೆಯೇ ದುಡಿತದ ಆಯಾಸವನ್ನು ಮರೆಯಲು ಮದ್ದಳೆಯ ಬಡಿತ ಪ್ರಾರಂಭ. ಹೋಳಿ ಇವರ ಪ್ರಮುಖ ಹಬ್ಬ. ಹೋಳಿ ಸಿಗ್ಮಾ ಎಂಬ ಇವರ ಕುಣಿತದಲ್ಲಿ ಎಲ್ಲಾ ಗಂಡಸರೂ ಭಾಗಿಗಳು. ಬೆಟ್ಟದ ಮೇಲಿನ ಈ ಮಕ್ಕಳಿಂದ ಹುಣ್ಣಿಮೆ ಚಂದ್ರನಿಗೆ ಇಗೋ ಇದು ಹೋಳಿ ಕುಣಿತದ ಕಾಣಿಕೆ. ನವಿಲು ನರ್ತಿಸಿದರೆ ಪ್ರಕೃತಿ ನಲಿಯುತ್ತದೆ. ನವಿಲಿನ ಕುಣಿತಕ್ಕೂ ಮಳೆರಾಯನಿಗೂ ನಂಟು. ಹಾಗೆಯೇ ಹಾಲಕ್ಕಿಗಳ ಸುಗ್ಗಿ ಕುಣಿತವು ಸುಖ ಸಮೃದ್ಧಿಗಳ ಸಂಭ್ರಮದ ನಲಿವಿನ ಸಂಕೇತ. ಒಕ್ಕಲು ಮಕ್ಕಳೆಲ್ಲ ಒಂದೇ ಎಂಬ ಮಾತು ನಿಜವಾದರೂ ಅವರಲ್ಲಿ ಭಿನ್ನ ಸಂಪ್ರದಾಯಗಳು ಹಲವಾರು. ಉತ್ತರ ಕನ್ನಡ ಜಿಲ್ಲೆಯ ಹಾಲಕ್ಕಿಗಳು ಪ್ರಧಾನವಾಗಿ ಕೃಷಿ ಕಸಬನ್ನೇ ಅವಲಂಬಿಸಿದ್ದಾರೆ. ಅವರ ಸುಗ್ಗಿ ಕುಣಿತವು ಬೆಟ್ಟದ ತಪ್ಪಲಿನ ನವಿಲಿನ ಕುಣಿತದ ಹಾಗೆ ಬಹಳ ಆಕರ್ಷಕ. ಉತ್ತರ ಕನ್ನಡ ಜಿಲ್ಲೆಯ ಹಾಲಕ್ಕಿ ಒಕ್ಕಲಿಗರಲ್ಲಿ ಅತ್ಯಂತ ಜನಪ್ರಿಯವಾಗಿರುವ ಕುಣಿತವೇ ಸುಗ್ಗಿ ಕುಣಿತ. ಇದು ಮೇಲ್ನೋಟಕ್ಕೆ ಮನರಂಜನೆಯಂತೆ ಕಂಡುಬಂದರೂ ಇದರ ಮೂಲ ಉದ್ದೇಶ ಧಾರ್ಮಿಕ ದೃಷ್ಟಿಯುಳ್ಳದ್ದು. ಇದರಲ್ಲಿ ಎರಡು ಪ್ರಕಾರಗಳುಂಟು. ಒಂದು ಹಿರೇ ಸುಗ್ಗಿ, ಇನ್ನೊಂದು ಕಿರೆ ಸುಗ್ಗಿ. ಕಾಲಿಗೆ ಗೆಜ್ಜೆ, ನಡುವಿಗೆ ಧೋತ್ರ, ಅದರ ಮೇಲೆ ಒಂದು ನಿಲುವಂಗಿ, ನಿಲುವಂಗಿಯ ಮೇಲೆ ಬಣ್ಣದ ಒಂದು ತುಂಡು ಅಂಗಿ, ಕೊರಳಿಗೆ ಹಾರ, ತಲೆಗೊಂದು ಪೇಟ, ಪೇಟದಲ್ಲಿ ಸಿಕ್ಕಿಸಿಕೊಂಡ ಆಕರ್ಷಕವೂ ಹಾಗೂ ಕಲಾತ್ಮಕವೂ ಆದ ಬೆಂಡಿನಿಂದ ಮಾಡಿದ ಬಣ್ಣದ ತುರಾಯಿ, ಜೊತೆಗೆ ಕೈಯಲ್ಲಿ ಕೋಲನ್ನು ಹಿಡಿದು ಹಾಡುತ್ತಾ ಗುಮ್ಮಟೆಯ ನಾದಕ್ಕೆ ಲಯಕ್ಕೆ ಸರಿಯಾಗಿ ನರ್ತಿಸುತ್ತಾರೆ. ಈ ಕುಣಿತಕ್ಕೆ ಗುಮ್ಮಟೆ ಮತ್ತು ಪಾಂಗನ್ನು ಬಳಸುತ್ತಾರೆ. ತಾಳ ಮತ್ತು ಜಾಗಟೆ ಈ ಕುಣಿತಕ್ಕೆ ಇನ್ನೂ ಹೆಚ್ಚಾದ ಮೆರುಗನ್ನು ನೀಡುತ್ತವೆ. ಪ್ರತಿಯೊಂದು ಕುಣಿತಕ್ಕೂ ಪ್ರತ್ಯೇಕವಾದ ಹಾಡುಗಳಿರುತ್ತವೆ. ಸಾಮಾನ್ಯವಾಗಿ ಕಾಮನ ಹುಣ್ಣಿಮೆ ಸಂದರ್ಭದಲ್ಲಿ ಮಾತ್ರ ನೋಡಲು ಸಿಗುತ್ತಿದ್ದ ಈ ಕುಣಿತ ಈಗ ಎಲ್ಲ ಶುಭ ಸಂದರ್ಭಗಳಲ್ಲೂ ಕಾಣಸಿಗುತ್ತದೆ. ಬನ್ನಿ, ಕಾರವಾರ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹಾಲಕ್ಕಿ ಒಕ್ಕಲಿಗರ ಈ ಸುಗ್ಗಿ ಕುಣಿತವನ್ನು ನೋಡೋಣ.
ಜೀವನದ ಒಳಸತ್ಯಗಳನ್ನು ರೂಪಕಗಳ ಮೂಲಕ, ಒಗಟು, ಗಾದೆ, ಒಡಪುಗಳ ಮೂಲಕ ತೆರೆದಿಡುವ ಜನಪದ ಗೀತೆಗಳ ಸೊಬಗು ಯಾವುದೇ ಶಿಷ್ಟಕಾವ್ಯಕ್ಕೂ ಕಡಿಮೆ ಇರುವುದಿಲ್ಲ. ಸಮಾಜದಲ್ಲಿ ನಾವು ಕಲ್ಪಿಸಿಕೊಂಡಿರುವ ಜೀವನ ಮೌಲ್ಯವನ್ನು ಮೀರಿ ವಾಸ್ತವ ಬದುಕಿನ ನಗ್ನ ಸತ್ಯವನ್ನು ಹಿಡಿದಿಡುವ ಹಾಡುಗಳು ಹಲವಾರು. ಸ್ನೇಹ, ಈ ಮೂಲಕ ಉಂಟಾಗುವ ಪ್ರೇಮ ಅಥವಾ ಕಾಮ ಅತ್ಯಂತ ಸಹಜವಾದದ್ದು ಹಾಗೂ ಕಲ್ಪಿತ ಕಟ್ಟುಪಾಡುಗಳನ್ನು ಮೀರಿದ್ದು ಎಂಬುದನ್ನು ಇಲ್ಲಿನ ಒಂದು ಹಾಡು ವಿಷದಪಡಿಸುತ್ತದೆ. ತಾನು ಮೆಚ್ಚಿದ ಪ್ರಿಯಕರನ ಜೊತೆ ಕೂಡಿ ಬಂದ ಹೆಣ್ಣೊಬ್ಬಳನ್ನು ಅನುಮಾನದಿಂದ ಪ್ರಶ್ನಿಸುವ ಗಂಡಿಗೆ ಒಡಪಿನ ರೂಪದ ಉತ್ತರ ನೀಡುವ ಇಲ್ಲಿನ ಹೆಣ್ಣು ಜೀವನ ಪ್ರೀತಿಯ ದ್ಯೋತಕವಾಗಿ ನಮ್ಮ ಮುಂದೆ ನಿಲ್ಲುತ್ತಾಳೆ. ಗಂಡು ಹೆಣ್ಣಿನ ಸಂಭಾಷಣೆಯ ರೂಪದಲ್ಲಿ ಮನದುಂಬುವ ಈ ಹಾಡಿನ ಆಂತರ್ಯದ ಚಾಕಚಕ್ಯತೆ ಸಾಕಾರಗೊಳ್ಳುವ ರೀತಿ ಅನನ್ಯ. ಮೂಲತಃ ಹಾಡುಗಾರರಲ್ಲದಿದ್ದರೂ ಹವ್ಯಾಸಕ್ಕಾಗಿ ಆಗೀಗ ಗೆಳೆಯರ ಒತ್ತಾಯದ ಮೇರೆಗೆ ಹಾಡುವ ಶ್ರೀ ಹೀಚಿ ಬೋರ್ಲಿಂಗಯ್ಯನವರು ಪ್ರಸ್ತುತ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಜಾನಪದ ವಿಭಾಗದ ಪ್ರಾಧ್ಯಾಪಕರು. ಈಗ ಅಂಥ ಒಂದು ಹಾಡನ್ನು ಅವರಿಂದ ಕೇಳೋಣವೇ? ಇಟ್ಟು ಮಾಡಿ ಸೊಪ್ಪು ಮಾಡಿ ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ, ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ. ಪ್ರಾಣಾದ ಪದ್ಮಪುರುಷ ಕೆರೆಯೊಳಗೆ ಬಳ್ಳೆ ಸೊಪ್ಪ ಕುಯ್ಯಲೋದೆ, ಕೆರೆಯೊಳಗೆ ಬಳ್ಳೆ ಸೊಪ್ಪ ಕುಯ್ಯಲೋದೆ. ಬಳ್ಳೆ ಸೊಪ್ಪು ಕುಯ್ಯುವಾಗ ಎಲೆನಾರಿ ಬೆಳ್ಳಾಗಿದ್ದವನು ಯಾರೇ, ಎಲೆನಾರಿ ಬೆಳ್ಳಾಗಿದ್ದವನು ಯಾರೇ. ಪ್ರಾಣಾದ ಪದ್ಮಪುರುಷ ಕೆರೆಯೊಳಗೆ ಕೊಕ್ಕರಂದು ಮೇಯುತ್ತಿತ್ತು, ಕೆರೆಯೊಳಗೆ ಕೊಕ್ಕರಂದು ಮೇಯುತ್ತಿತ್ತು. ಇಟ್ಟು ಮಾಡಿ ಸೊಪ್ಪು ಮಾಡಿ ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ, ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ. ಪ್ರಾಣಾದ ಪದ್ಮಪುರುಷ ಕೆರೆಯೊಳಗೆ ಬಳ್ಳೆ ಸೊಪ್ಪ ಕೊಯ್ಯಲೋದೆ, ಕೆರೆಯೊಳಗೆ ಬಳ್ಳೆ ಸೊಪ್ಪ ಕೊಯ್ಯಲೋದೆ. ಬಳ್ಳೆ ಸೊಪ್ಪು ಕೊಯ್ಯುವಾಗ ಎಲೆನಾರಿ ಬೆಳ್ಳಾಗಿದ್ದವನು ಯಾರೇ, ಎಲೆನಾರಿ ಬೆಳ್ಳಾಗಿದ್ದವನು ಯಾರೇ. ಪ್ರಾಣಾದ ಪದ್ಮಪುರುಷ ಕೆರೆಯೊಳಗೆ ಕೊಕ್ಕರಂದು ಮೇಯುತ್ತಿತ್ತು, ಕೆರೆಯೊಳಗೆ ಕೊಕ್ಕರಂದು ಮೇಯುತ್ತಿತ್ತು. ಒಡೆಯಲಿಲ್ಲ ಬಡಿಯಲಿಲ್ಲ ಎಲೆನಾರಿ ಮೈಯೆಲ್ಲ ಗಾಯವೇನೆ, ಎಲೆನಾರಿ ಮೈಯೆಲ್ಲ ಗಾಯವೇನೆ. ಪ್ರಾಣಾದ ಪದ್ಮಪುರುಷ ಸೀಗೆಯ ಮೆಳೆಯ ನಾನು ನುಗ್ಗಿ ಬಂದೆ, ಸೀಗೆಯ ಮೆಳೆಯ ನಾನು ನುಗ್ಗಿ ಬಂದೆ. ಇಟ್ಟು ಮಾಡಿ ಸೊಪ್ಪು ಮಾಡಿ ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ, ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ. ಪ್ರಾಣಾದ ಪದ್ಮಪುರುಷ ಕೆರೆಯೊಳಗೆ ಬಳ್ಳೆ ಸೊಪ್ಪ ಕೊಯ್ಯಲೋದೆ, ಕೆರೆಯೊಳಗೆ ಬಳ್ಳೆ ಸೊಪ್ಪ ಕೊಯ್ಯಲೋದೆ. ಎಣ್ಣೆ ಇಲ್ಲ ಬೆಣ್ಣೆ ಇಲ್ಲ ಎಲೆನಾರಿ ಮೈಯೆಲ್ಲ ನುಣ್ಣಗೇನೆ, ಎಲೆನಾರಿ ಮೈಯೆಲ್ಲ ನುಣ್ಣಗೇನೆ.
ಪ್ರಾಣಾದ ಪದ್ಮ ಪುರುಷ ಗಾಣಿಗರ ಮಗುವ ಮುದ್ದಾಡಿ ಬಂದೆ, ಗಾಣಿಗರ ಮಗುವ ಮುದ್ದಾಡಿ ಬಂದೆ. ಇಟ್ಟು ಮಾಡಿ ಸೊಪ್ಪು ಮಾಡಿ ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ, ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ. ಪ್ರಾಣಾದ ಪದ್ಮ ಪುರುಷ ಕೆರೆಯೊಳಗೆ ಬಳ್ಳೆ ಸೊಪ್ಪ ಕೊಯ್ಯಲೋದೆ, ಕೆರೆಯೊಳಗೆ ಬಳ್ಳೆ ಸೊಪ್ಪ ಕೊಯ್ಯಲೋದೆ. ಎಲೆ ಇಲ್ಲ ಅಡಿಕೆ ಇಲ್ಲ ಎಲೆನಾರಿ ಬಾ ಎಲ್ಲ ಕೆಂಪಗೇನೆ, ಎಲೆನಾರಿ ಬಾ ಎಲ್ಲ ಕೆಂಪಗೇನೆ. ಪ್ರಾಣಾದ ಪದ್ಮ ಪುರುಷ ತೊಂಡೆಯ ಹಣ್ಣ ನಾನು ತಿಂದು ಬಂದೆ, ತೊಂಡೆಯ ಹಣ್ಣ ನಾನು ತಿಂದು ಬಂದೆ. ಇಟ್ಟು ಮಾಡಿ ಸೊಪ್ಪು ಮಾಡಿ ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ, ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ. ಪ್ರಾಣಾದ ಪದ್ಮ ಪುರುಷ ಕೆರೆಯೊಳಗೆ ಬಳ್ಳೆ ಸೊಪ್ಪ ಕುಯ್ಯಲೋದೆ, ಕೆರೆಯೊಳಗೆ ಬಳ್ಳೆ ಸೊಪ್ಪ ಕುಯ್ಯಲೋದೆ. ಮಲಗಲಿಲ್ಲ ಮಾತಾಡಲಿಲ್ಲ ಎಲೆನಾರಿ ಮನೆ ತುಂಬ ಮಕ್ಕಳೇನೆ, ಎಲೆನಾರಿ ಮನೆ ತುಂಬ ಮಕ್ಕಳೇನೆ. ಪ್ರಾಣಾದ ಪದ್ಮ ಪುರುಷ ಅವುಗಳೆಲ್ಲ ಶಿವ ಕೊಟ್ಟ ವರವು ಕಾಣೋ, ಅವುಗಳೆಲ್ಲ ಶಿವ ಕೊಟ್ಟ ವರವು ಕಾಣೋ. ಇಟ್ಟು ಮಾಡಿ ಸೊಪ್ಪು ಮಾಡಿ ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ, ಎಲೆ ಬಾಲೆ ಇಕ್ಕಾದೆ ಎಲ್ಲಿಗೋದೆ. ಪ್ರಾಣಾದ ಪದ್ಮ ಪುರುಷ ಕೆರೆಯೊಳಗೆ ಬಳ್ಳೆ ಸೊಪ್ಪ ಕೊಯ್ಯಲೋದೆ, ಕೆರೆಯೊಳಗೆ ಬಳ್ಳೆ ಸೊಪ್ಪ ಕೊಯ್ಯಲೋದೆ, ಕೆರೆಯೊಳಗೆ ಬಳ್ಳೆ ಸೊಪ್ಪ ಕೊಯ್ಯಲೋದೆ. ತಂದನಾನ ತಾನ ತಂದನಾನನ. ಧೈರ್ಯ ಸಾಹಸವನ್ನು ತೋರುವ ಯಾವುದೇ ಕಾರ್ಯಗಳು ಹಿಂದಿನಿಂದಲೂ ಜನಮೆಚ್ಚುಗೆ ಪಡೆದಿವೆ. ಜನಹಿತ ಕಾರ್ಯಗಳಲ್ಲಿ ತಮ್ಮ ಧೈರ್ಯ ಸಾಹಸವನ್ನು ತೋರಿ ವೀರಮರಣವನ್ನು ಅಪ್ಪಿದ ವೀರರ ನೆನಪಿನ ಸಂಕೇತವಾಗಿ ವೀರಗಲ್ಲುಗಳನ್ನು, ಮಹಾಸತೀಯರಿಗಾಗಿ ಮಾಸ್ತಿಗಲ್ಲುಗಳನ್ನು ಹಿಂದಿನ ಕಾಲದಲ್ಲಿ ನೆಡುತ್ತಿದ್ದರು. ನಮ್ಮ ನಾಡಿನಲ್ಲಿ ಅನೇಕ ಕಡೆ ಮಾಸ್ತಿಗುಡಿಗಳಿವೆ. ಆದರೆ ಮಹಾಸತೀಯರಿಗಾಗಿ ಹರಕೆ ತೀರಿಸಲು ಮರದ ಗೊಂಬೆಗಳನ್ನು ದೇವಾಲಯಗಳಿಗೆ ಕೊಡುವ ಪದ್ಧತಿ ಒಂದು ಕಡೆ ಇದೆ. ಇಲ್ಲಿನ ಇನ್ನೂ ಒಂದು ವಿಶೇಷವೆಂದರೆ ಹಿಂದೂ, ಮುಸ್ಲಿಮರು, ಕ್ರೈಸ್ತರು ಹೀಗೆ ಎಲ್ಲ ಮತದವರು ಸೇರಿ ಬಂದು ಹರಕೆಯನ್ನು ತೀರಿಸುತ್ತಾರೆ. ಗಂಡಂದಿರು ಯುದ್ಧದಲ್ಲಿ ಅಥವಾ ಇತರೆ ಸಂದರ್ಭದಲ್ಲಿ ಸತ್ತರೆ ಅವರ ಹೆಂಡತಿಯರು ಚಿತೆ ಏರಿ ಮಹಾಸತಿಯರಾಗುತ್ತಿದ್ದ ಪದ್ಧತಿ ನಮಗೆಲ್ಲ ಗೊತ್ತು. ಬ್ರಿಟಿಷರ ಆಡಳಿತ ಈ ಪದ್ಧತಿಯನ್ನು ನಿಷೇಧಿಸಿತು. ಮಹಾಸತಿಯಾದ ಹೆಣ್ಣಿನ ನೆನಪಿನಲ್ಲಿ ಅವಳ ಬಂಧು ಬಾಂಧವರು ಮಾಸ್ತಿಕಲ್ಲು ಹಾಕಿಸಿ ಮಾಸ್ತಿಗುಡಿ ಕಟ್ಟಿಸುತ್ತಿದ್ದರು. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದ ಕೋಕ್ತಿ ದೇವಾಲಯಕ್ಕೆ ಹರಕೆ ಹೊತ್ತವರು ಸುಂದರವಾದ ಬಣ್ಣದ ಮಾಸತಿ ಬೊಂಬೆಗಳನ್ನು ಮಾಡಿಸಿಕೊಟ್ಟಿದ್ದಾರೆ. ಭಟ್ಕಳಕ್ಕೆ ಸಮೀಪವಿರುವ ಸೋಡಿಗದ್ದೆಯ ಮಹಾಸತಿ ದೇವಾಲಯದಲ್ಲಿ ಮಾತ್ರ ಬೊಂಬೆಗಳ ಸಾಲು ಸಾಲು. ಹರಕೆ ಹೊತ್ತವರು ಸುಂದರವಾದ ಬಣ್ಣದ ಬೊಂಬೆಗಳನ್ನು ತಂದು ಒಪ್ಪಿಸುತ್ತಿದ್ದಂತೆ ಹಳೆಯ ಬೊಂಬೆಗಳನ್ನು ಹೊರಗೆ ಮರಗಳ ಕೆಳಗೆ ಹಾಕಲಾಗುತ್ತದೆ. ರಾಶಿ ಬಿದ್ದಿರುವ ಬೊಂಬೆಗಳು ಬಿಸಿಲು ಮಳೆಗೆ ಒಡ್ಡಿ ತನ್ನ ಬಣ್ಣ ಕಳೆದುಕೊಳ್ಳುತ್ತವೆ. ಆದರೆ ಇಲ್ಲಿಂದ ಒಂದೇ ಒಂದು ಬೊಂಬೆಯನ್ನು ಸಹ ಒಯ್ಯಲು ಯಾರಿಗೂ ಅವಕಾಶವಿಲ್ಲ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ನಗರದ ಹೊರವಲಯದಲ್ಲಿ ನೆಲೆಸಿರುವ ಪುರಾತನ ದೇವಸ್ಥಾನ ಕೋಕ್ತಿ. ಪ್ರಮುಖವಾಗಿ ಆ ಭಾಗದ ಗೊಂಡರು, ನಾಮಧಾರಿಗಳು ಹಾಗೂ ಇತರ ಜನಾಂಗಗಳು ಭಕ್ತಿ ಶ್ರದ್ಧೆಗಳಿಂದ ಪೂಜಿಸುವ ಪುಣ್ಯಕ್ಷೇತ್ರ. ಸುಂದರ ಪರಿಸರದ ನಡುವೆ ತಲೆ ಎತ್ತಿ ನಿಂತಿರುವ ಕೋಕ್ತಿ ದೇವಾಲಯದ ಒಳಗೆಲ್ಲ ಬದುಕಿನ ಬಣ್ಣಗಳನ್ನು ಬಿಂಬಿಸುವ ಬೊಂಬೆಗಳ ಸಾಲು ಸಾಲು. ಮಹಾಸತಿಯರ ಹರಕೆ ತೀರಿಸಲು ಜನ ಹಲಸು, ಬೀಟೆ, ಮತ್ತಿ ಮರದಲ್ಲಿ ಸತಿಯರ ಗೊಂಬೆಗಳನ್ನು ಮಾಡಿಸಿ ದೇವಾಲಯಕ್ಕೆ ಅರ್ಪಿಸುತ್ತಾರೆ. ಸಾಲು ಸಾಲಾಗಿ ನಿಂತ ಬೊಂಬೆಗಳನ್ನು ನೋಡಿದರೆ ಯಕ್ಷ ಕನ್ಯೆಯರೇ ಆಕಾಶದಿಂದ ಇಳಿದು ಬಂದು ಮನುಷ್ಯರಿಗೆ ಕಾಣಬಾರದೆಂದು ಗೊಂಬೆಗಳಾದರೇನೋ ಎನ್ನಿಸದೇ ಇರದು. ಈ ಗೊಂಬೆಗಳನ್ನು ಮಾಡುವವರು ಗುಡಿಕಾರರು.
ಕಣ್ಣಿಗೆ ಎದ್ದು ಕಾಣುವಂತೆ ಬಣ್ಣಗಳ ಬೆರಕೆ, ವೈವಿಧ್ಯಮಯ ಚಿತ್ತಾರವನ್ನು ಬೊಂಬೆಯ ಮೇಲೆ ಬಿಡಿಸುವ ಕಲೆಗಾರಿಕೆ ನಿಜಕ್ಕೂ ಮೆಚ್ಚುವಂತಹದ್ದು. ಕೈ ನೀಡಿ ನಿಂತ ದೇವಕನ್ನಿಕೆಯರ ಸಾಲಿನ ವಿಶೇಷವೆಂದರೆ ಒಬ್ಬರಿದ್ದಂತೆ ಮತ್ತೊಬ್ಬರು ಇಲ್ಲದಿರುವುದು. ಒಂದೊಂದಕ್ಕೂ ಬೇರೆ ಬೇರೆ ಬಣ್ಣದ ಉಡುಗೆ ತೊಡುಗೆ, ಎದ್ದು ಬರುತ್ತಿದ್ದಾರೇನೋ ಎನ್ನುವ ಮುಖಚೆಹರೆ. ಇಷ್ಟಾದರೂ ದೇವಾಲಯದಲ್ಲಿ ಸ್ಥಳವಿಲ್ಲದಂತಾದಾಗ ಹಳೆಯ ಬೊಂಬೆಗಳಿಗೆ ಹೊರಗಿರುವ ಗಿಡಮರಗಳ ಬುಡವೇ ಗತಿ. ಕಾಲಗತಿಯಲ್ಲಿ ಎಂತಹ ರಂಗುರಂಗಿನ ಬದುಕು ಕೂಡ ಬಣ್ಣ ಕಳೆದುಕೊಳ್ಳುತ್ತದೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ಗಿಡಮರಗಳ ಬುಡದಲ್ಲಿ ಗಾಳಿ, ಮಳೆ, ಬಿಸಿಲಿನ ಹೊಡೆತಕ್ಕೆ ಸಿಕ್ಕಿ ಬಣ್ಣ ಕಳೆದುಕೊಂಡ ಸಾವಿರಾರು ಬೊಂಬೆಗಳು ದಿಕ್ಕಿಲ್ಲದಂತೆ ಬಿದ್ದಿವೆ. ಸಮೃದ್ಧ ಜಾನಪದ ಸಿರಿಯ ಸಿರಿಗಂಧದಲ್ಲಿ ಮುಂದಿನ ವಾರ ನಾವು ನೀವು. ಅಲ್ಲಿವರೆಗೆ ನಮಸ್ಕಾರ. ಕರುನಾಡ ಮೂಡಲಲ್ಲಿ ಬೆಳ್ಳಿರಾಯರು ಬೆಳಗಿ ಬಣ್ಣದ ನವಿಲು ಕುಣಿದಾವು. ತಂದನಾನ ತಾನ ತಂದನಾನ ಸ್ವಾತಿಯ ಮಳೆ ಹುಯ್ದು ಮುತ್ತುಗಳ ತೆನೆಬಾಗಿ ಭೂತಾಯಿ ನೆನೆದು ಹರಸ್ಯಾಳು. ಮಾವು ಮಲ್ಲಿಗೆಯೊಳಗೆ ಸುಳಿದಾಡಿ ಎಳೆಗಾಳಿ ಕೋಗಿಲೆ ಕುಹು ಎಂದು ಸರಬಿಕ್ಕಿತೋ. ಅರಸರ ಕಥೆಯಲ್ಲ, ಗುರುಗಳ ಮತಿಯಲ್ಲ, ಬಿತ್ತಿ ಬೆಳೆದವರ ಪಾಡು ಹಾಡಾಯಿತೋ. ವೇದವಾದವ ಕಾಣದ ಜನರು ಓದನು ಅರಿಯದೆ ಗಾದೆ ಕಟ್ಟಿದರು. ಮಣ್ಣಲ್ಲಿ ಮಣ್ಣಾಗಿ ಕಂಪು ದಿಕ್ಕಿಗೆ ತುಂಬಿ ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ. ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ. ತಂದನಾನ ತಾನ ತಂದ